ಹಲೋ ನಮಸ್ಕಾರ ಸ್ನೇಹಿತರು, ಆಲ್ ಇನ್ ಒನ್ ಇನ್ಫೋ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಕೀಪ್ಯಾಡಲ್ಲಿ ಕೆಲವು ಟ್ರಿಕ್ಸ್ಗಳನ್ನ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈ 1 2 3 ಅಂತ ಡಾಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿಂದ ಡ್ರ್ಯಾಗ್ ಮಾಡಿದ್ರೆ ಯಾವ ನಂಬರ್ ಮೇಲೆ ಡ್ರ್ಯಾಗ್ ಮಾಡ್ತೀವೋ ಆ ನಂಬರ್ ಇಲ್ಲಿ ಟೈಪ್ ಆಗುತ್ತೆ. ಹಂಗೆ ವರ್ಡ್ಸು ಅಷ್ಟೇ, ಸ್ಪೆಲ್ಲಿಂಗ್ಸು ಅಷ್ಟೇ, ABCD ಸ್ಪೆಲ್ಲಿಂಗ್ಸ್. ಈ ಆರೋ ಮಾರ್ಕ್ ಮೇಲೆ ತೊಗೊಂಡು ಡ್ರ್ಯಾಗ್ ಮಾಡಿದ್ರೆ ನಮಗೆ ಕ್ಯಾಪಿಟಲ್ ಲೆಟರ್ ಬೇಕಾದಾಗ ಕ್ಯಾಪಿಟಲ್ ಲೆಟರೇ ಬರುತ್ತೆ. ಸೊ ಡ್ರ್ಯಾಗ್ ಮಾಡಿದ್ರೆ ಸಾಕು, ಕ್ಯಾಪಿಟಲ್ ಲೆಟರ್ ಬರುತ್ತೆ. ನೆಕ್ಸ್ಟು ಯಾವ್ದಾರ ಏನಾರ ನಂಬರ್ ರಾಂಗ್ ಮಾಡಿದರೆ, ಯಾವ್ದಾರ ಅಕ್ಷರಗಳು ತಪ್ಪಾಗಿದ್ದರೆ ಆ ಸ್ಪೇಸ್ ಬಾರ್ ಇದೆಯಲ್ಲ ಅದ್ರ ಮೇಲಿಂದ ಹಿಂದಕ್ಕೆ ಡ್ರ್ಯಾಗ್ ಮಾಡಬೇಕು, ಹಿಂದಕ್ಕೆ. ಆವಾಗ ನಮಗೆ ಯಾವ್ದಾರು ತಪ್ಪು ಬರ್ತಿದ್ರೆ ಅದನ್ನು ಕರೆಕ್ಷನ್ ಮಾಡಿ ಮತ್ತೆ ಟೈಪ್ ಮಾಡ್ಕೊಬೋದು. ನೋಡಿ, ಡ್ರ್ಯಾಗ್ ಮಾಡಿ ನಮಗೆ ಬೇಕಾಗಿರೋ ಅಕ್ಷರಗಳನ್ನ ಮತ್ತು ನಂಬರ್ಗಳನ್ನ ಟೈಪ್ ಮಾಡ್ಕೊಬೋದು ಈಸಿಯಾಗಿ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.